Students, ACA, Advanced Corporate Accounting for 4th Semester BCom. For all universities, including MCom students, this is there. The following are the balance sheet of Akash and Vikas Limited, March 2015. Equity share capital 10 14% preference shares under the general reserve, export profit reserve, investment allowance reserve, profit and loss account 30%, debentures of unhedged current liability. Land, building, plant, machinery, furniture, fixture, investment, stock, debtors, cash and bank. Next adjustments. Akash Limited takes over the Vikas Limited on 1-4-2015. Akash yaar purchase Vikas na purchase maadthayadare. Akash Limited discharged the purchase consideration below. Issued 70,000 equity shares of Denny's at par to the equity shareholders of Vikas Limited. So, Akash ge Vikas yen maadthayadare 70,000 equity shares 10 rupay prakara PC nal kodutayadare. Hage Akash issued 15% preference shares of Amadeus to discharge the preference shareholders of Vikas Limited at 10% premium. 8% premium al kodutayadare. Okay na? Next point. The debentures of Vikas Limited will be converted into equivalent number of debentures of Akash Limited. Debentures of Akash in the Yanakedre, Vikas ke convert aagtayidare. Arthagtaidya? Hage statutory reserve of Vikas Limited, that is export profit reserve and investment allowance reserve, are to be maintained for another 3 years. Inno 3 varsha Akash inda Vikas alli aa reserves aage iruttante. Okay na? Next event chadni, you are required to show the journal entries balance sheet in the books of Akash Limited. Assume that the amalgamation is in the nature of merger. Ega, air madbeku, the first PC calculation madbuna. Madabadwa? Madbuna. Ega, first calculation of PC. Ya method alidiapa? Net payment method alidia. Can I clear a code put it on? Correct? First point, equity shares. Yes, kurta idanapa? 70,000 equity shares kurta idane, atrupai prakar. Correct? Yes, but 7 lakhs for that. Preference shares ge. Okay, na? 15% preference shares. Yes, for that. Issued 15% preference shares under each to discharge the preference shareholders because limited at a premium, 10% premium. That is it. Preference shares what to Akash lessi japa? 4 lakhs. 4 lakhs. 40,000 ide idar mele s percent premium 10% adu s paruthe 44 alge total s aitho 48,000 le le yenana helabadu shishya idanna enanta kareyana total pc enanta kareyana total pc iga avu namage en kelidane andre journal entries okay na journal entries yaar purchase maadtaruddo Vikas correct ah Vikas Limited alli journal entries na pass maadu correct ah pass maana adike enante first journal entry business purchase account debit yenido business purchase account debit 11,84,000 to liquidator of Akash Limited correct enappa 11,84,000 being PC due. Being PC due. Liquidator of Akash Limited debit 11,84,000 and equity share capital kodta idivi esudo 7 lakh Hage preference share capital is 4,40,000 kodta idivi security premium is 40,000 rupees 44,000 rupees kodta idivi idanna separate tosthivi ee 4,84,000 idalva 4,40,000 na preference share capital anta tosthivi 44,000 na security premium anta tosthivi agboda yes sir agbodu bekare nu ottige barudru yen tappagalla okay naan teacher alva ಅದನ್ನೆಲ್ಲ ನೋಡ್ತೀವಿ ಈಗ ನೆಕ್ಸ್ಟ್ ಇದಕ್ಕೆ ಏನೇನು ಅಸೆಟ್ಸ್ ಲಯಬಿಲಿಟೀಸ್ ಬಂದಿದೆ ಫಸ್ಟ್ ಲ್ಯಾಂಡ್ ಅಂಡ್ ಬಿಲ್ಡಿಂಗ್ ಬಂದಿದೆ ಬಂದಿದ್ಯಾ ಎಷ್ಟಿದೆಯಪ್ಪ ಆಕಾಶದ 5 ಲ್ಯಾಕ್ಸ್
ಪ್ಲಾಂಟ್ ಅಂಡ್ ಮಿಷನರಿ ಎಷ್ಟಿದೆ? ಸಿಕ್ಸ್ ಲ್ಯಾಕ್ ಫಿಫ್ಟಿ ತೌಸಂಡ್ ಇದೆ. ಆಮೇಲೆ ಏನಿದೆ? ಫರ್ನಿಚರ್ ಫರ್ನಿಚರ್ಸ್ ಅಂಡ್ ಫಿಕ್ಸ್ಚರ್ಸ್ ಇದೆ. ಎಷ್ಟಿದೆಯಾ? 1,15,000 ಇದೆ. ಆಮೇಲೆ ಇನ್ವೆಸ್ಟ್ಮೆಂಟ್ ಎಷ್ಟಿದ್ಯಪ್ಪ? 2,15,000. ಆಮೇಲೆ ಸ್ಟಾಕ್ ಓಕೆ. ನೆಕ್ಸ್ಟ್ ಸ್ಟಾಕ್ ಎಷ್ಟಿದ್ಯಪ್ಪ? 1,80,000. ನೆಕ್ಸ್ಟ್ ಡೇಟಾಸ್ ಎಷ್ಟಿದ್ಯಪ್ಪ? 1,45,000. ನೆಕ್ಸ್ಟ್ ಕ್ಯಾಶ್ ಎಷ್ಟಿದ್ಯಪ್ಪ? 1,40,000. ಇಷ್ಟು ಲಯಬಿಲಿಟಿ ಇದೆ, ಅಸೆಟ್ಸ್ ಇದೆ. ಕರೆಕ್ಟಾ? ಒಂದ್ ಲೈನ್ ಬಿಟ್ಬಿಡ್ತೀನಿ, ಬಿಟ್ಬಿಡ್ಲಾ? ಬಿಟ್ಬಿಡಿದೀನಿ. ಏನೇನ್ ಲಯಬಿಲಿಟೀಸ್ ಇದೆ ಅಂದ್ರೆ, ಎಕ್ಸ್ಪೋರ್ಟ್ ಪ್ರಾಫಿಟ್ ರಿಸರ್ವ್ 3 ವರ್ಷಕ್ಕೆ ಎತ್ಕೊಂಡು ಹೋಗ್ತಾ ಇದೆ. ಕರೆಕ್ಟಾ? ಎಷ್ಟಿದ್ಯಪ್ಪ? 60,000. ಆಮೇಲೆ ಇನ್ವೆಸ್ಟ್ಮೆಂಟ್ ಅಲೋಯನ್ಸ್ ರಿಸರ್ವ್, ಇನ್ವೆಸ್ಟ್ಮೆಂಟ್ ಅಲೋಯನ್ಸ್ ರಿಸರ್ವ್ ಏನು ಇಲ್ಲ ಅಲ್ವಾ? ಏನು ಇಲ್ಲ. ಹಾಗಾದ್ರೆ ಇದನ್ನ ನಾನೇನ್ ಮಾಡ್ತೀನಿ? ಕ್ಯಾನ್ಸಲ್ ಮಾಡ್ಬಿಡ್ತೀನಿ. ನೆಕ್ಸ್ಟ್ 13% ಡಿವೆಂಚರ್ಸ್. 13% ಡಿವೆಂಚರ್ಸ್ ಎಷ್ಟಿದ್ಯಪ್ಪ? 1,00,000 ಇದೆ. ಆಮೇಲೆ ಏನಿದೆಯಪ್ಪ? ಕರೆಂಟ್ ಲಯಬಿಲಿಟಿ ಎಷ್ಟಿದ್ಯಪ್ಪ? 1,30,000. ಇದಕ್ಕೆ ಏನ್ ಕೊಡ್ತಾ ಇದೀವಿ? ಬಿಸ್ನೆಸ್ ಪರ್ಚೇಸ್ ಪಿಸಿ ಕೊಡಬೇಕು. ಕರೆಕ್ಟಾ? ಎಷ್ಟು ಕೊಡ್ತಾ ಇದೀವಿ ಟೋಟಲ್ ಪಿಸಿ? 11,84,000. ನೋಡಿ ಯಾವ ಸೈಡ್ ಜಾಸ್ತಿ ಇದೆ? ಅಸೆಟ್ ಸೈಡ್ ಅಲ್ಲ, ಲಯಬಿಲಿಟಿ ಸೈಡ್ ಅಲ್ಲ. ಅಸೆಟ್ ಸೈಡ್ ಅಲ್ಲಿ ಜಾಸ್ತಿ ಇದೆಯಾ, ಲಯಬಿಲಿಟಿ ಸೈಡ್ ಅಲ್ಲಿ ಜಾಸ್ತಿ? ಅಸೆಟ್ ಸೈಡ್. ಉಳಿದಿರೋದನ್ನ ಏನಂತ ಕರೀರಿ ಅಂದ್ರೆ ಕ್ಯಾಪಿಟಲ್ ರಿಸರ್ವ್ ಅಂತ ಕರೀರಿ. ಏನಂತ ಕರೀರಿ? ಕ್ಯಾಪಿಟಲ್ ರಿಸರ್ವ್. ಬ್ಯಾಲೆನ್ಸಿಂಗ್ ಫಿಗರ್ ಎಷ್ಟು ಬರುತ್ತೆ ಹೇಳಿ? ಇಷ್ಟು ಟೋಟಲ್ ಮಾಡಿ, ಇದನ್ನ ಮೈನಸ್ ಮಾಡಿ, 5,06,000. ಇದನ್ನ ಬ್ಯಾಲೆನ್ಸಿಂಗ್ ಫಿಗರ್, ಬೀಯಿಂಗ್ ಬಿಸ್ನೆಸ್ ಪರ್ಚೇಸ್ ಅಂತ ಬರೀ. ಬೀಯಿಂಗ್ ಬಿಸ್ನೆಸ್ ಪರ್ಚೇಸ್. ಈಗ ಅಮಾಲ್ಗಮೇಟೆಡ್ ಬ್ಯಾಲೆನ್ಸ್ ಶೀಟ್, ಬ್ಯಾಲೆನ್ಸ್ ಶೀಟ್ ಆಫ್ ವಿಕಾಸ್ ಲಿಮಿಟೆಡ್. ಕರೆಕ್ಟಾ? ಇದು ಜನರಲ್ ಇಂಟ್ರೆಸ್ಟ್ ಯಾವ್ ಮಾಡಿರೋದು? ವಿಕಾಸ್ ಅಂತ ಮಾಡೋದು. ಅರ್ಥ ಆಯ್ತಾ? ಈಗ ಫಸ್ಟ್ ಈಕ್ವಿಟಿ ಅಂಡ್ ಲಯಬಿಲಿಟಿ ಏನಿದು? ಇದರಲ್ಲಿ ಫಸ್ಟ್ ಶೇರ್ ಹೋಲ್ಡರ್ಸ್ ಫಂಡ್. ಕರೆಕ್ಟಾ? ಶೇರ್ ಹೋಲ್ಡರ್ಸ್ ಫಂಡ್. ಇದರಲ್ಲಿ ಈಕ್ವಿಟಿ ಶೇರ್ ಕ್ಯಾಪಿಟಲ್. ಕರೆಕ್ಟಾ? ವಿಕಾಸ್ ಅಲ್ಲಿ ಎಷ್ಟಿದೆ ಹೇಳಿ ನೋಡೋಣ. ವಿಕಾಸ್ ಅಲ್ಲಿ ಎಷ್ಟಿದೆ? 6,00,000 ಇದೆ. ಕರೆಕ್ಟಾ? ಎಸ್ ಅಲ್ ನೋ? ಆಕಾಶ್ಗೆ ಎಷ್ಟು ಇಶ್ಯೂ ಮಾಡಿದೀವಿ? 7,00,000. ಕರೆಕ್ಟಾ? ಟೋಟಲ್ ಎಷ್ಟಾಯ್ತು? 30,00,000 ಆಯ್ತು. ಕರೆಕ್ಟಾ? ಏನಾದ್ರೂ ಕನ್ಫ್ಯೂಷನ್ ಇದೆಯಾ ಇದರಲ್ಲಿ? ಏನೂ ಇಲ್ಲ. ನೆಕ್ಸ್ಟ್ 15% ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್. ಇದರಲ್ಲಿ ಎಷ್ಟಿದೆ ನೋಡಿ? 3,40,000 ಇದೆ. ಕರೆಕ್ಟಾ? ಇವ್ರಿಗೆ ಎಷ್ಟು ಕೊಡ್ತಾ ಇದೀವಿ? 4,40,000. 7,80,000. ಕರೆಕ್ಟ್ ಏನ್ರಿ? ನೆಕ್ಸ್ಟ್ 18. ಇದು ಎರಡನೇದು ರಿಸರ್ವ್ಸ್ ಅಂಡ್ ಸರ್ಪ್ಲಸ್. ಏನಿದು? ರಿಸರ್ವ್ಸ್ ಅಂಡ್ ಸರ್ಪ್ಲಸ್. ಇದರಲ್ಲಿ ಫಸ್ಟ್ ಕ್ಯಾಪಿಟಲ್ ರಿಸರ್ವ್ ಅಜ್ಜೆ ಜನರಲ್ ಇಂಟ್ರೆಸ್ ಅಲ್ಲಿ ಬಂದಿದ್ದಲ್ವಾ, ಎಷ್ಟಿದೆಪ್ಪ ಅದು ಕ್ಯಾಪಿಟಲ್ ರಿಸರ್ವ್? 5,06,000. ಅದನ್ನ ಹಾಕೊಂಡ್ಬಿಡಿ, ಮರ್ತ್ಬಿಡ್ತೀನಿ ಫಸ್ಟ್ ಅದ್ ಹಾಕ್ಬಿಡಿ. ಆಮೇಲೆ ಜನರಲ್ ರಿಸರ್ವ್ ವಿಕಾಸ್ ಮಾತ್ರ ಹೇಳಿ 50,000. ಕರೆಕ್ಟಾ? ಆಮೇಲೆ ಎಕ್ಸ್ಪೋರ್ಟ್ ಪ್ರಾಫಿಟ್ ರಿಸರ್ವ್ ಎಷ್ಟಿದೆ? ಇಬ್ಬರದು ಹೇಳ್ಬೇಕು. 60,000 + 40,000 = 1,00,000. ನೆಕ್ಸ್ಟ್ ಇನ್ವೆಸ್ಟ್ಮೆಂಟ್ ಅಲೋಯನ್ಸ್ ರಿಸರ್ವ್ 20,000. ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಓನ್ಲಿ ಹೌದ್ ಮಾತ್ರ ಹೇಳ್ಬೇಕು, ವಿಕಾಸ ಮಾತ್ರ. ಈ ರಿಸರ್ವ್ ನೋಡಿ, ಈ ರಿಸರ್ವ್ ಈ ಪ್ರಾಫಿಟ್ ಇಲ್ಲಿ ಏನೇನಿದೆ ಅದನ್ನ ಮಾತ್ರ ತಗೊಳ್ಬೇಕು. ಓಕೆನಾ? ಅರ್ಥ ಆಯ್ತಾ? ನೆಕ್ಸ್ಟ್ ಅಷ್ಟೇ ಅಲ್ವಾ. ಎರಡನೇದು ನಾನ್ ಕರೆಂಟ್ ಲಯಬಿಲಿಟಿ. ಇದರಲ್ಲಿ ಡಿಬೆಂಚರ್ಸ್ ಎರಡು ಕಂಪ್ನಿದು ಸೇರಿಸಿ ಹೇಳಿ, ಯಾಕೆಂದ್ರೆ ಇಲ್ಲಿ ಡಿಬೆಂಚರ್ಸ್ ತಗೊಂಡ್ ಹೋಗಿದ್ವಿ. ಕರೆಕ್ಟಾ? ಒಟ್ಟು ಎಷ್ಟಾಯ್ತು? 1,70,000.
ಮೂರನೇದು ಕರೆಂಟ್ ಲಯಬಿಲಿಟಿ ಕರೆಂಟ್ ಲಯಬಿಲಿಟಿ ಎರಡು ಕಂಪನಿ ಸೇರಿಸಿ ಎಷ್ಟಿದೆ 2,30,000 ಕರೆಕ್ಟ್ ಟೋಟಲ್ ಮಾಡಿದ್ರೆ ಬ್ಯಾಲೆನ್ಸ್ ಶೀಟ್ ಬರ್ತದೆ ನೆಕ್ಸ್ಟ್ ಲಯಬಿಲಿಟೀಸ್ ಆಯ್ತು ಈಗೇನ್ ಮಾಡಬೇಕು ಅಸೆಟ್ ಸೈಡ್ ಅಸೆಟ್ ಸೈಡ್ ಅಲ್ಲಿ ಫಸ್ಟ್ ನಾನ್ ಕರೆಂಟ್ ಲಯಬಿಲಿಟಿ ನಾನ್ ಕರೆಂಟ್ ಅಸೆಟ್ ಇದರಲ್ಲಿ ಲ್ಯಾಂಡ್ ಅಂಡ್ ಬಿಲ್ಡಿಂಗ್ ಎರಡು ಸೇರಿಸಿ ಎಷ್ಟು ಬರುತ್ತೆ ಹೇಳಿ 8,10,000 ಆಮೇಲೆ ಪ್ಲಾಂಟ್ ಅಂಡ್ ಮಿಷಿನರಿ ಎರಡು ಕಂಪನಿ ಸೇರಿಸಿ ಎಷ್ಟಾಗುತ್ತೆ ಹೇಳಿ 9,90,000 ಕರೆಕ್ಟ್ 9,90,000 ಫರ್ನಿಚರ್ಸ್ ಅಂಡ್ ಫಿಟ್ಟಿಂಗ್ಸ್ 1,85,000 ಆಮೇಲೆ ಇನ್ವೆಸ್ಟ್ಮೆಂಟ್ಸ್ ಎರಡು ಕಂಪನಿ ಸೇರಿಸಿ ಹೇಳಿ 4,40,000 ಕರೆಕ್ಟ್ ನೆಕ್ಸ್ಟ್ ಎರಡನೇದು ಕರೆಂಟ್ ಅಸೆಟ್ ಕರೆಂಟ್ ಅಸೆಟ್ ಅಲ್ಲಿ ಸ್ಟಾಕ್ ಎರಡು ಸೇರಿಸಿದ್ರೆ ಎಷ್ಟಾಗುತ್ತೆ 386 ಆಮೇಲೆ ಡೆಟಾರ್ಸ್ ಎರಡು ಸೇರಿಸಿ 2,49,000 ಆಮೇಲೆ ಕ್ಯಾಶ್ 2,40,000 ಎಲ್ಲ ಮಾಡಿದ್ವಿ ಒಂದೇ ಒಂದು ಬಿಟ್ಬಿಟ್ವಿ ಅದೇನಪ್ಪ ಅಂದ್ರೆ ಸೆಕ್ಯೂರಿಟಿ ಪ್ರೀಮಿಯಂ ಏನಿದು ಯಾಕೆಂದ್ರೆ ಪ್ರೀಮಿಯಂ ಅಲ್ಲಿ ಇಶ್ಯೂ ಮಾಡಿದೀವಲ್ಲ ಆ 44,000 ಹಾಕೊಂಡಿಲ್ಲ 40 ಸೆಕ್ಯೂರಿಟಿ ಪ್ರೀಮಿಯಂ 44,000 ಈಗ ಟೋಟಲ್ ಮಾಡ್ರಿ ಮಕ್ಕಳೇ ನಾನೇ ಮಾಡ್ಲ 4,10,11,11,22,23,6,7,8,9,10,11,12,13,3 33 lakhs ಬರ್ತಾ ಇದೆ ಸರ್ 2,49,000 ಸರ್ 2,49,000 ಓಕೆ ಬಾಯ್ 33 lakh ಬರ್ತಾ ನನಗೂ ಗೊತ್ತಿಲ್ಲ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ 15, 22, 10, 18, 22, 30, 40, 41, 42, 44, 8, 8, 11, 12, 13, 14, 16, 17, 18, 19, 20 ಕರೆಕ್ಟ್ ಆಗಿದ್ದೀರಿ ನನಗಂತೂ ಕರೆಕ್ಟ್ ಆಗಿದೆ ಇದು ಕಷ್ಟ ಇದೆಯಾ ಏನಾದ್ರೂ ಕಷ್ಟ ಇದೆಯಾ ನೀವೇ ಹೇಳಿ ಪ್ಲೀಸ್ ಇನ್ನೊಂದ್ಸರಿ ಮಾಡ್ಲಾ ವೆರಿ ಗುಡ್ ಮಾಡೋಣ